ಕೀರ್ತನೆಗಳು ಅಧ್ಯಾಯ 148. ಹೊಗಳಲಿ ಭೂಮ್ಯಾಕಾಶಗಳು ಪ್ರಭುವನು. ಹೊಗಳಿರಿ ಸ್ವರ್ಗದಿಂದ ಪ್ರಭುವನು, ವಂದಿಸಿ ಮಹೋನ್ನತದಲ್ಲಿ ಆತನನು. ಆತನ ಸಮಸ್ತ ದೂತರೇ ಸ್ತುತಿಸಿ ಆತನನು, ಆತನ ಎಲ್ಲ ಗಣಗಳೇ ಹೊಗಳಿ ಆತನನು. ಸೂರ್ಯಚಂದ್ರರೇ ಹೊಗಳಿ ಆತನನು, ಮಿನುಗುವ ತಾರೆಗಳೇ ಹೊಗಳಿ ಆತನನು. ಉನ್ನತೋನ್ನತ ಆಕಾಶವೇ ಹೊಗಳು ಆತನನು, ಅದರ ಮೇಲಿನ ಜಲರಾಶಿಗಳೇ ಹೊಗಳಿ ಆತನನು. ಹೊಗಳಲಿ ಪ್ರಭುವಿನ ನಾಮವನು, ಇವೆಲ್ಲ ಆತನ ಅಪ್ಪಣೆಗೆ ಉಂಟಾದವುಗಳೆಲ್ಲ. ಸ್ಥಾಪಿಸಿದನು ಎಂದೆಂದಿಗೂ ಅವನ್ನು, ವಿಧಿಸಿಹನು ಮೀರಲಾಗದ ನಿಯಮವನು. ತಿಮಿಂಗಲಗಳು ಆದಿಸಾಗರಗಳು ಹೊಗಳಲಿ ಭೂಮಂಡಲದಿಂದ ಪ್ರಭುವನು. ಕಿಚ್ಚು, ಕಲ್ಮಳೆ, ಹಿಮ, ಹಬೆ ಇವುಗಳೆಲ್ಲವೂ ಆತ ಹೇಳಿದಂತೆ ಕೇಳುವ ಬಿರುಗಾಳಿಯೂ, ಎಲ್ಲ ಬೆಟ್ಟಗಳು, ಗುಡ್ಡಗಳು, ಫಲವೃಕ್ಷಗಳು, ದೇವದಾರುಗಳು, ಕಾಡು ಮೃಗಗಳು, ಸಾಕು ಪ್ರಾಣಿಗಳು, ಕ್ರಿಮಿಕೀಟಗಳು, ಪ್ರಾಣಿ ಪಕ್ಷಿಗಳು, ಭೂರಾಜರು, ಎಲ್ಲ ಜನಾಂಗಗಳು, ಅಧಿಕಾರಿಗಳು, ದೇಶಾಧಿಪತಿಗಳು, ಯುವಕರು, ಯುವತಿಯರು, ಮುದುಕರು, ಮಕ್ಕಳು ಹೊಗಳಲಿ ಇವರೆಲ್ಲರೂ ಪ್ರಭುವಿನ ನಾಮವನು. ಭೂಮ್ಯಾಕಾಶ ಮೀರಿದ ಆತನ ಮಹಿಮೆಯನು, ಆತನ ಮಹತ್ತಾದ ಏಕೈಕ ನಾಮವನು. ಕೋಡು ಮೂಡಿಸಿಹನು ಪ್ರಭು ತನ್ನ ಪ್ರಜೆಗೆ, ಖ್ಯಾತಿ ತಂದಿಹನು ತನ್ನ ಭಕ್ತಾದಿಗಳಿಗೆ, ತನ್ನ ಆಪ್ತ ಜನರಾದ ಇಸ್ರಾಯೇಲರಿಗೆ. ಅಲ್ಲೆಲೂಯ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ.